Hi friends, welcome to Madhura Kannada Kaliyona channel. Today's class I am going to teach simple basic words in Kannada. Before that, anyone is new to my channel, please subscribe Madhura Kannada Kaliyona and hit the bell icon to get notification of more learning videos. Lesson 17, basic words. This, idu, idu, that, adu, adu. Like this, ಹೀಗೆ, ಇದು ಹೀಗೆ. ಲೈಕ್ ದ್ಯಾಟ್, ಹಾಗೆ, ಇದು ಹಾಗೆ. ಬಟ್, ಆದರೆ, ಆದರೆ. ಆಫ್ಟರ್ವರ್ಡ್ಸ್, ಆದ ಮೇಲೆ, ಆಮೇಲೆ, ನಂತರ. ಆದ ಮೇಲೆ, ಆಮೇಲೆ ಆರ್ ನಂತರ. ನೌ, ಈಗ, ಈಗ, ಈ ಕ್ಷಣ ಆರ್ ಈಗಲೇ. ಮೀನ್ಸ್ ಅಂದರೆ, ಅಂದರೆ. ದಿಸ್ ಮೀನ್ಸ್ ಹೀಗಂದರೆ, ಹೀಗೆಂದರೆ. ದ್ಯಾಟ್ ಮೀನ್ಸ್ ಹಾಗೆಂದರೆ, ಹಾಗೆಂದರೆ. ಬಟ್ ಆದರೆ, ಆದರೆ. ಸೈಡ್ ಪಕ್ಕ, ಪಕ್ಕ. ಓವರ್ ಆಯಿತು, ಆಯಿತು. ಅಂಡರ್ಸ್ಟುಡ್ ಅರ್ಥ ಆಯಿತು, ಅರ್ಥ ಆಯಿತು. ಕ್ಲಾತ್ ಬಟ್ಟೆ, ಬಟ್ಟೆ. ಬುಕ್ ಪುಸ್ತಕ, ಪುಸ್ತಕ. ಪೆನ್ ಲೇಖನಿ, ಲೇಖನಿ. ಟೇಬಲ್ ಮೇಜು, ಮೇಜು. ಡೋರ್ ಬಾಗಿಲು, ಬಾಗಿಲು. ವಿಂಡೋ ಕಿಟಕಿ, ಕಿಟಕಿ. ಚೇರ್ ಕುರ್ಚಿ, ಕುರ್ಚಿ. ಪಾಟ್ ಬಿಂದಿಗೆ, ಬಿಂದಿಗೆ. ಜಗ್ ಚೊಂಬು, ಚೊಂಬು. ಪ್ಲೇಟ್ ತಟ್ಟೆ, ತಟ್ಟೆ. ಸ್ಪೂನ್ ಚಮಚ, ಚಮಚ. ಸ್ಟವ್ ಒಲೆ, ಒಲೆ. ಶಾಪ್ ಅಂಗಡಿ, ಅಂಗಡಿ. ಸ್ಟಿಕ್ ಕೋಲು, ಕೋಲು. ಡಾಲ್ ಗೊಂಬೆ, ಗೊಂಬೆ. ಪ್ಲೇಥಿಂಗ್ ಆಟ ಸಾಮಾನು ಆರ್ ಆಟಿಕೆ, ಆಟ ಸಾಮಾನು ಆರ್ ಆಟಿಕೆ. ಸ್ಟೋನ್ ಕಲ್ಲು, ಕಲ್ಲು. ಮಡ್ ಮಣ್ಣು, ಮಣ್ಣು. ಬ್ರಿಕ್ಸ್ ಇಟ್ಟಿಗೆ, ಇಟ್ಟಿಗೆ. So friends, this much is enough for today. Let's learn more new simple words in Kannada in our next videos. Until then, thank you. Bye bye.